ಇಂದೇ ಡೌನ್ಲೋಡ್ ಮಾಡಿ ಮತ್ತು ನಿಮ್ಮ ನೆಚ್ಚಿನ ಶೋಗಳನ್ನು ಆನಂದಿಸಿ. ಈಗ ಮೊದಲು ಬ್ಯಾಗ್ ಕೊಡು. ಪ್ರೀತಿಯ ಶ್ರಾವಣಿಗೆ ಅಮ್ಮನ ಉಸಿರಿನ ಲಾಲಿಯ ಹಾಡು, ಅಮ್ಮನ ಮಮತೆಯ ಮಡಿಲು, ಹೆತ್ತ ಕಂದನನ್ನು ಮರ್ತಿಲ್ಲ. ವಿಧಿಯ ಆಟದಲ್ಲಿ ದೂರಾದರೂ ಹೃದಯದ ಬಡಿತ ಕೇಳುವಷ್ಟು ಹತ್ತಿರದಲ್ಲೇ ಇರುವ ಹೆತ್ತ ಕರುಳ ಪ್ರೀತಿ ಸದಾ ನಿನಗಾಗಿ ಜೀವಂತ. ಅಮ್ಮ, ನೀನನ್ನ ಬಿಟ್ಟು ಹೊರಟೆ ಹೋಗಿದ್ಯಾ ಅಂತ ಅನ್ಕೊಂಡಿದ್ದೆ ನಾನು. ಆದ್ರೆ ನೀನಿದ್ಯಾ, ನೀನ್ ಇಲ್ಲೇ ಎಲ್ಲೋ ಇದೆಯಾ ಅಂತ ನನಗೆ ಗೊತ್ತಾಯ್ತು. ಈ ವಿಷಯ ನನಗೆ ಗೊತ್ತಾದ್ಮೇಲೆ ನನಗೆ ಹೊಸ ಜೀವ ಬಂದಾಗಾಯ್ತು. ಅದು ಅಲ್ಲದೆ ನೀನ್ ನನಗೋಸ್ಕರ ಇಷ್ಟೆಲ್ಲ ಮಾಡ್ತಿದ್ಯಾ. ಎಲ್ಲೋ ದೂರದಿಂದಾನೆ ನನ್ನನ್ನ ನೋಡ್ತಾ ಇದೆಯಾ. ನನ್ನ ಮೇಲೆ ಬೆಟ್ಟದಷ್ಟು ಪ್ರೀತಿ ಇಟ್ಕೊಂಡಿದ್ಯಾ. ಆದ್ರೂ ಯಾಕಮ್ಮ ನಾನು ನೋಡಕ್ ಬರ್ತಾ ಇಲ್ಲ ನೀನು? ನಾನಿನ್ನು ಎಷ್ಟು ದಿನ ನಿನಗೋಸ್ಕರ ಕಾಯ್ಬೇಕಮ್ಮ? ನಿನ್ನ ಅಳಿಯ ನಾನು ಸಂತೋಷವಾಗಿ ಬಾಳಿ ಬದುಕೋದನ್ನ ನೋಡಕ್ಕಾದ್ರೂ ನೀನ್ ಬರ್ಬೇಕಲ್ವಾ? ನಿನ್ ಮಡ್ಲಲ್ಲಿ ಮಲಗಿ ಸುಖ ದುಃಖ ಎಲ್ಲಾನು ನಿನ್ನ ಹತ್ರ ಹೇಳ್ಕೋಬೇಕಲ್ವಾ ನಾನು? ಯಾಕಮ್ಮ ನನ್ನಿಂದ ದೂರ ಇದೆಯಾ? ನಿನ್ನ ನೋಡ್ಬೇಕು ಅಂತ ತುಂಬಾ ಅನ್ನಿಸ್ತಿದ್ಯಮ್ಮ. ಯಾವಾಗ ಬಿಡ್ತೀಯಮ್ಮ? ಯಾವಾಗ ಬಿಡ್ತೀಯ? ನಿನ್ ರಕ್ತ ಹಂಚ್ಕೊಂಡು ಹುಟ್ಲಿಲ್ಲ ಅಂತ ಗೊತ್ತಿದ್ರು ನೀನ್ ಅವಳ ಮಗಳು ಅಂತ ಒಪ್ಕೋತಿದ್ಯಾ? ಆ ಪೃಥ್ವಿ ಮತ್ತೆ ನಂದಿನಿ ನಿನಗ್ ಮಾಡಿರೋ ಮೋಸನ ನೀನ್ ಮರ್ತೋದ್ಯಾ? ಅವನು ಹುಟ್ಟಿರೋ ಮಗಳನ್ನ ನಿನ್ನ ರಕ್ತ ಅಂತ ನೀನ್ ಒಪ್ಕೋತಿದ್ಯಾ? ಕೈಲಾಗದೇ ಇರೋ ಪರಿಸ್ಥಿತಿಲಿದ್ದಾನೆ. ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದಾನೆ. ಎಷ್ಟೇ ದ್ವೇಷ ಇದ್ರು, ಶತ್ರುನೇ ಆಗಿದ್ರು, ಒಂದು ಜೀವ ಹೋಗ್ಬಾರ್ದು. ಪೃಥ್ವಿ, ಪೃಥ್ವಿ ಅಂತೇಳೋ, ಮಾತಾಡೋ. ಪೃಥ್ವಿ, ಪೃಥ್ವಿ, ಹೇಳು ಪೃಥ್ವಿ. ಬದುಕ್ಬಿಟ್ಟ, ಆ ಪೃಥ್ವಿ ಬದುಕ್ಬಿಟ್ಟ. ಅವನ್ ಬದುಕಿದ್ರೆ ನಾವು ಸತ್ತಂಗೆ. ನೀನು ಬದುಕಲ್ಲ. ನಾವು ಹತ್ರ ಬಂದಾಗ ಇರೋ ಸತ್ಯನೆಲ್ಲ ನಿನಗೆ ಹೇಳಬೇಕು ಅಂದ್ಕೊಂಡಿದ್ದೆ. ಏನ್ ಸತ್ಯ ಪೃಥ್ವಿ?